Hi guys, welcome to Tarish Wonders. ಇವತ್ತು ಹೇಗೆ ಫ್ರಿಡ್ಜ್ನ ಕ್ಲೀನ್ ಮಾಡೋದಂತ ತೋರಿಸ್ತೀನಿ. ಫಸ್ಟ್ಲಿ ಫ್ರಿಡ್ಜಲ್ಲಿರೋದು ಎಲ್ಲವನ್ನು ತೆಗೆದು ಹೊರಗಿಟ್ಟು ಫುಲ್ ಸೆಲ್ಫ್ಸ್ ಎಲ್ಲ ತೆಗಿಬೇಕು. ನಾನು ಈ ಹಾಟ್ ವಾಟರಲ್ಲಿ 2 ಸ್ಪೂನ್ಸ್ ಆಫ್ ಸೋಡಾ ಪ್ಲಸ್ 1 ಸ್ಪೂನ್ ವೆನಿಗರ್ ಹಾಕಿದ್ದೀನಿ. ಇದು ಸ್ಟ್ರೈನರ್ಸ್ ಎಲ್ಲ ಕ್ಲೀನ್ ಮಾಡುತ್ತೆ. ಏನೇ ಗಲೀಜಾಗಿದ್ರೂ ಫ್ರಿಡ್ಜಲ್ಲಿರೋದು ವಿತೌಟ್ ಸ್ಕ್ರಬ್ಬಿಂಗ್ ಜಸ್ಟ್ ನೀವು ವೆಟ್ ವೈಪ್ ತಗೊಂಡು ಒರೆಸಿದ್ರೂ ಕ್ಲೀನ್ ಆಗುತ್ತೆ. ಬೇಕಾದರೆ ಕ್ಲಾತು ಯೂಸ್ ಮಾಡ್ಬೋದು ನೀವು ಒರೆಸೋಕ್ಕೆ. ಸೊ ಕಂಪ್ಲೀಟಾಗಿ ನಾನೆಲ್ಲ ಸ್ಪ್ರೇ ಮಾಡ್ತೀನಿ. ಮತ್ತು ಓಡರು ಇರೋದಿಲ್ಲ ಇದರಲ್ಲಿ. ಫುಲ್ ನೋಡಿ ಕೆಳಗಡೆ ಎಲ್ಲ ಫುಲ್ ಇದಾಗಿದೆ, ಸ್ಟ್ರೈನ್ ಆಗಿದೆ. ಸೊ ಈ ಥರ ಕ್ಲಾತ್ ತಗೊಂಡು ಫುಲ್ ಕ್ಲೀನಾಗಿ ಒಡಿಸ್ತಾ ಇದ್ದೀನಿ. ಫುಲ್ ಎಡ್ಜಸ್ಸಲ್ಲೆಲ್ಲ ಕ್ಲೀನಾಗಿ ಒಡಿಸ್ಕೊಳ್ಳಿ. ಇದು ಜಸ್ಟ್ ಒಂದು 5 to 10 ಮಿನಿಟ್ಸಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡ್ಬೋದು. ಸ್ಕ್ರಬ್ ಮಾಡಬೇಡಿ ಪ್ಲೀಸ್. ಸ್ಕ್ರಬ್ ಮಾಡೋದ್ರಿಂದ ಸ್ಕ್ರ್ಯಾಚಸ್ ಬೀಳುತ್ತೆ. ಸೊ ಸೋಡಾ ದೆನ್ ವೆನಿಗರ್ ವಿತ್ ಹಾಟ್ ವಾಟರ್ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಸ್ಪ್ರಿಂಕ್ ಮಾಡಿದ್ರೆ ಸಾಕು. ನೋಡಿ ಕ್ಲೀನಾಗಿ ಬಂದುಬಿಡ್ತು. ನಾನೇನು ಸ್ಕ್ರಬ್ ಮಾಡಿಲ್ಲ, ಜಸ್ಟ್ ಕ್ಲೀನಾಗಿ ಇದು ಸ್ಟ್ರೈನ್ ಎಲ್ಲ ತೆಗಿತಿದೆ. ಮತ್ತು ಕ್ಲಾತ್ನ ಸ್ವಲ್ಪ ನಾರ್ಮಲ್ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೊಂಬಿಟ್ಟು ತಿರ್ಗಾ ಫುಲ್ ಕಂಪ್ಲೀಟಾಗಿ ಒರೆಸ್ತಾ ಇದ್ದೀನಿ ನಾನು. ನೀವು ಸಿಂಗಲ್ ಡೋರ್ ಫ್ರಿಡ್ಜ್ ಇದ್ರೂ ಓಕೆ, ಸೇಮ್ ಪ್ರೊಸೆಸ್ಸಲ್ಲೇ ಪ್ರತಿಯೊಂದು ತೆಗೆದು ಕ್ಲೀನ್ ಮಾಡಿ. ಲೈಕ್ ಮಂತ್ಲಿ ಒನ್ಸ್ ಮಾಡಿದ್ರೂ ದಿಸ್ ಬೆಸ್ಟ್ ಚಾಯ್ಸ್. ನಾನು ಆ್ಯಕ್ಚುಲಿ ಮಂತ್ಲಿ ಒನ್ಸ್ ಮಾಡ್ತೀನಿ. ಕಂಪ್ಲೀಟಾಗಿ ಒಡಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಆಗ್ತಿದೆ. ಕೆಳಗಡೆ ಕಂಪ್ಲೀಟ್ ಆಯಿತು. ಸೊ ಕೆಳಗಡೆ ಕಂಪ್ಲೀಟಾಗಿ ಒಡಿಸಿದ್ದಾಯಿತು. ಸೊ ಏನು ಸ್ಟ್ರೈನ್ಸ್ ಏನೂ ಇಲ್ಲ, ದೆನ್ ಓಡರು ಏನೂ ಇರೋದಿಲ್ಲ. ಒಂದು ಸತಿ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ದೆನ್ ಇನ್ನೊಂದು ಸತಿ ಏನಾದರೂ ನಿಮಗೆ ಲೈಕ್ ಪ್ಯಾಚಿ ಅನಿಸ್ತಿದ್ರೆ ಇನ್ನೊಂದು ಸತಿ ಕ್ಲೀನ್ ಮಾಡ್ಕೊಳ್ಳಿ. ದೆನ್ ಆ್ಯಕ್ಚುಲಿ ನನ್ನ ಮೇಲೆ ಏನೂ ಇಡೋದಿಲ್ಲ ಫ್ರೀಝರಲ್ಲಿ. ಸೊ ನನ್ನ ಫ್ರೀಝರ್ ಏನೂ ಗಲೀಜಾಗಿರಲ್ಲ. ಜಸ್ಟ್ ನಾನ್ ವೆಜ್ ಏನೋ ತಂದರೆ ಮಾತ್ರ ಇಡ್ತೀನಿ. ಸೇಮ್ ತಿರ್ಗಾ ರಿನ್ಸ್ ಮಾಡಿ ತಿರ್ಗಾ ನಾರ್ಮಲ್ ವೆಟ್ ಕ್ಲಾತಲ್ಲಿ ವೈಪ್ ಮಾಡ್ಕೊಳ್ಳಿ. ವೈಪರ್ಸ್ ಇದ್ದರೆ ವೈಪರ್ಸಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಸೊ ನಾನಿದು ವೈಪರೇ ಯೂಸ್ ಮಾಡ್ತಾ ಇರೋದು. ನೋಡಿ ಕ್ಲೀನಾಗೆಲ್ಲ ಒಡಿಸಿದ್ದಾಯಿತು. ನಾನು ನೋಡಿ ಯಾವುದೇ ಸ್ಟ್ರೈನ್ಸ್ ಏನೂ ಇಲ್ಲ, ಕಂಪ್ಲೀಟಾಗಿ ರಿಮೂವ್ ಆಗಿದೆ.
ಸೊ ಇದನ್ನೆಲ್ಲ ಕಂಪ್ಲೀಟಾಗಿ ನಾನು ವಾಶ್ ಮಾಡಿ ಒಂದು ಡ್ರೈ ಕ್ಲಾತ್ ತೊಗೊಂಡು ಒಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಆರ್ಗನೈಸ್ ಮಾಡ್ತೀನಿ. If you like this video, please give a like button and subscribe to my channel. Bye bye.